Students, in the last classes we have discussed about the 9th standard chapter 1 number system. In this chapter we have discussed about rational numbers, irrational numbers, real numbers, and the last video we have discussed about the representation of irrational numbers on number line. Therefore we have to recall some more definitions of rational numbers, irrational numbers and real numbers. First, rational numbers. Rational numbers means the numbers can be written in the form of P by Q is called rational numbers. For example, 2. 2 can be written as 2 by 1. Then it is in the form of P by Q. Therefore, 2 is a rational number. 7 by 8. It is in the form of P by Q. Therefore, it is an example for rational numbers. And 10 by 3. It is also an example for rational numbers. And next one, irrational numbers. The numbers cannot be written in the form of P by Q is called irrational numbers. For example, root 2, root 3, root 5, root 23, root 115. These are all examples for irrational numbers. Next, then we have discussed about real numbers. Real numbers means the collection of both rational and irrational numbers are called real numbers. Real numbers can be represented by the letter capital R. Then example 2, 2 is an example for real number. 10 by 3, it is also an example for real number. And root 2, it is an example for real number. Therefore, so root 2, 10 by 3, root 2, root 3, root 5, root 5, root 10, these are all examples for real numbers. Therefore, then we shall move on to next concept. Method of writing decimal expansions into rational numbers. You already discussed about decimal expansions. 0.33, 0.875, 0.625, 1.25. These are all example for decimal numbers or decimal expansions. These decimal expansions can be written in the form of rational numbers. Then for example, okay, show that 3.142678. 3.142678 is a rational number. And the 3.142678 is an example for a decimal expansion. This can be converted into rational form, rational number. It means, in other words, express 3.142678 in the form of P by Q. Andre 3.142678 anna decimal number anna naavu fraction ni convert madbeku. Fraction means P by Q form ge convert maartta hobeku. Where P and Q are integers. Where P and Q are integers and Q not equal to 0. Andre decimal expansions na irthakanta ee number anna naavu P by Q form ge convert maartta hobeku. For example, 3.142678, it is a given example. This can be written as divided by 1. 3.142678 divided by 1. Denominator again 1 anta barkolthara. Iga fraction agide illi decimal expansion hobbeku andre point something hobbeku andre en madbeku point amle est digit ide 1 2 3 4 5 6 digit ide. Therefore decimal point amle 6 digit idmale this number can be multiplied by 10 lakh. 1, 2, 3, 4, 5, 6, 6 zero irbeku yakandre decimal point amele 6 zero ide hagagi 6 digit adu shift aagbekappa andre naavu into 10 lakh 1 baru 6 zero barkobeku 10 lakh aguthe. Therefore 3.142678 anna into 10 lakh multiply madbeku divided by denominator lo kuda aste 1 into 10 lakh multiply martta hogtira is equal to 3.142678 anna 10 lakh inda multiply madadaga ಇದೇನಾಗುತ್ತೆ 31,42,678 ಆಗುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿರ್ತಕ್ಕಂಥ ಡೆಸಿಮಲ್ ಪಾಯಿಂಟು ಶಿಫ್ಟ್ ಆಗುತ್ತೆ, ಸಿಕ್ಸ್ ಡಿಜಿಟ್ ಶಿಫ್ಟ್ ಆಗುತ್ತೆ. ಯಾಕಂದರೆ 10 ಲ್ಯಾಕ್ ಇಂದ ಮಲ್ಟಿಪ್ಲೈ ಮಾಡಿರ್ತೀವಿ. ಅವಾಗ ಎಷ್ಟಾಗುತ್ತೆ ಅದು 31,42,678 ಡಿವೈಡೆಡ್ ಬೈ 1 into 10 lakh ಇಟ್ ಮೀನ್ಸ್ 10 lakh. ಫೋರ್ ಈಗ ಆನ್ಸರ್ ಏನಾಗುತ್ತೆ 31,42,678 ಡಿವೈಡೆಡ್ ಬೈ 10 lakh. ಇದನ್ನು ಸಾಲ್ವ್ ಮಾಡಿದ್ರೆ ನಿಮ್ಗೆ ಎಷ್ಟು ಬರುತ್ತೆ 3.142678 ಬರುತ್ತೆ. ಬಟ್ ಇದನ್ನು ನಾವು ಫ್ರಾಕ್ಷನ್ ಕನ್ವರ್ಟ್ ಮಾಡಿದಾಗ ಈ ರೀತಿ 31,42,678 ಡಿವೈಡೆಡ್ ಬೈ 10 ಲ್ಯಾಕ್ ಬರುತ್ತೆ. ಇಟ್ ಈಸ್
ಆಫ್ ದ ಫಾರ್ಮ್ ಪಿ ಬೈ ಕ್ಯೂ. ಈಗ ಬಂದಿರತಕ್ಕಂಥ ಎಕ್ಸಾಂಪಲ್ ಏನಾಗಿದೆ, ಪಿ ಬೈ ಕ್ಯೂ ಫಾರ್ಮ್ ಇದೆ. ಪಿ ಅಂದರೆ ನ್ಯೂ ಮಾಡೆಲ್ ಇರತಕ್ಕಂಥ ನಂಬರು 31,42,678, ಆ್ಯಂಡ್ ಕ್ಯೂ ಈಸ್ ಈಕ್ವಲ್ ಟು 10 ಲ್ಯಾಕ್, ಎನ್ಸ್ ಈಸ್ ಎ ರ್ಯಾಷನಲ್ ನಂಬರ್. ಈ ರೀತಿ ನಾವು ಒಂದು ಡೆಸಿಮಲ್ ಎಕ್ಸ್ಪ್ಯಾನ್ಷನನ್ನು ನಾವು ರ್ಯಾಷನಲ್ ನಂಬರ್ಗೆ ಅಥವಾ ಪಿ ಬೈ ಕ್ಯೂ ಫಾರಮ್ಗೆ ಕನ್ವರ್ಟ್ ಮಾಡ್ತಾ ಹೋಗಬೇಕು. ನೆಕ್ಸ್ಟು ಅನದರ್ ಎಕ್ಸಾಂಪಲ್ ಶೋ ದಟ್ 0.3333-... ಈಸ್ ಈಕ್ವಲ್ ಟು 0.3 bar. ಇಲ್ಲಿ 3 bar ಅಂತ ಹೇಳಿದೆ. 3 bar ಮೀನ್ಸ್ 3 ದ ಡೆಸಿಮಲ್ ನಮ್ಮ ಡಿಜಿಟ್ ದ 3 ಈಸ್ ರಿಪೀಟೆಡ್. 3333 ಅಂತ ರಿಪೀಟೆಡ್ ಆಗ್ತಾ ಹೋಗ್ತಿದೆ. ಆ ರಿಪೀಟೆಡ್ ಡಿಜಿಟನ್ನು ನಾವು ಬಾರ್ ಮುಖಾಂತರ ರೆಪ್ರೆಸೆಂಟ್ ಮಾಡ್ತೀವಿ. 0.3 bar ಅಂತ ಹೇಳಿದ್ರೆ 0.3333-... ಅಂತೇಳಿ. 0.6 bar ಅಂತ ಹೇಳಿದ್ರೆ 0.6666-... ಅಂತ ಆಗುತ್ತೆ. ಅದೇ ಥರ 0.333- ಕ್ಯಾನ್ ಬಿ ರಿಟನ್ ಆಸ್ 0.3 bar, ಕ್ಯಾನ್ ಬಿ ಎಕ್ಸ್ಪ್ರೆಸ್ಡ್ ಇನ್ ದ ಫಾರಮ್ ಆಫ್ ಪಿ ಬೈ ಕ್ಯೂ, ವೇರ್ ಪಿ ಆ್ಯಂಡ್ ಕ್ಯೂ ಆರ್ ಇಂಟೀಜರ್ಸ್ ಆ್ಯಂಡ್ ಕ್ಯೂ ನಾಟ್ ಈಕ್ವಲ್ ಟು 0. ಇದು ಸೇಮ್ ಪ್ರಾಬ್ಲಮ್. ಇಲ್ಲಿ ಕೂಡ 0.33 ಡೆಸಿಮಲ್ ಎಕ್ಸ್ಪ್ಯಾನ್ಷನ್ ಇರ್ತಕ್ಕಂಥ 0.3333-││ ಆರ್ 0.3 barನ್ನು ನಾವು ಏನು ಮಾಡಬೇಕು, ಪಿ ಬೈ ಕ್ಯೂ ಫಾರಮ್ಗೆ ಕನ್ವರ್ಟ್ ಮಾಡ್ತಾ ಹೋಗಬೇಕು. ಸೇಮ್ ಸ್ಟೆಪ್ ಫಾಲೋ ಮಾಡಿ. ಓಕೆ, ಈಗಾದರೆ ಫಸ್ಟ್ ಸ್ಟೆಪ್ ಏನು ಮಾಡಬೇಕು, ಲೆಟ್ ಎಕ್ಸ್ ಈಸ್ ಈಕ್ವಲ್ ಟು 0.3333-││ ಅಂತ ಬರ್ಕೋಬೇಕು. ಫಸ್ಟ್ ಅಂದರೆ ಕೊಟ್ಟಿರ್ತಕ್ಕಂಥ ಡೆಸಿಮಲ್ ಎಕ್ಸ್ಪ್ಯಾನ್ಷನನ್ನು ನಾವು 0.x = ಅಂತ ಬರ್ಕೋಬೇಕು. x = 0.333-││ ಏನಾರು ಕೊಟ್ಟಿರಲಿ, ಇಲ್ಲಿ 0.666 ಅಂತ ಕೊಟ್ಟಿರ್ತಂತ ಹೇಳ್ಕೊಟ್ರೆ ಅದನ್ನು ಲೆಟ್ x = 0.6666-### ಅಂತ ಬರ್ಕೋಬೇಕು. ಇಲ್ಲಿ 0.333-### ಅಂತ ಕೊಟ್ಟಿದ್ದಾರೆ, ಹಾಗಾಗಿ ನಾವೇನು ಬರ್ಕೋಬೇಕು, x = 0.333-
. ದಿಸ್ ಈಸ್ ಈಕ್ವೇಷನ್ 1. ಮಲ್ಟಿಪ್ಲೈಯಿಂಗ್ ಈಕ್ವೇಷನ್ 1 ವಿತ್ 10, ಇದು ಭಾಳ ಇಂಪಾರ್ಟೆಂಟು. ಇಲ್ಲಿ ಯಾಕೆ ನಾವು 10 ಇಂದ ಮಲ್ಟಿಪ್ಲೈ ಮಾಡಬೇಕು, 100ಇಂದ ಯಾಕೆ ಮಲ್ಟಿಪ್ಲೈ ಮಾಡಬಾರ್ದು, 1000ಇಂದ ಯಾಕೆ ಮಲ್ಟಿಪ್ಲೈ ಮಾಡ್ಬೋದು, ಅಥವಾ ಬೇರೆ ನಂಬರಿಂದ ಯಾಕೆ ಮಲ್ಟಿಪ್ಲೈ ಮಾಡಬಾರ್ದು ಅಂತ ಹೇಳಿದ್ರೆ, ಇಲ್ಲಿ ನೋಡ್ಬೇಕು, ಅಬ್ಸರ್ವ್ ಮಾಡ್ಬೇಕು. ಕೊಟ್ಟಿರ್ತಕ್ಕಂಥ ಕ್ವಶನನ್ನು ಅಬ್ಸರ್ವ್ ಮಾಡಿ, x = 0.3333-### ಅಂತ ಇದೆ. ಹಾಗಾದರೆ ಈ ನಂಬರಲ್ಲಿ ಯಾವ ಡಿಜಿಟು ಅಥವಾ ಎಷ್ಟು ಡಿಜಿಟ್ ರಿಪೀಟ್ ಆಗ್ತಾ ಹೋಗಿದೆ? ಇಲ್ಲಿ ರಿಪೀಟ್ ಆಗ್ತಾ ಇರ್ತಕ್ಕಂಥ ಒಂದೇ ಡಿಜಿಟು 3 ಅನ್ನೋದು ರಿಪೀಟ್ ಆಗ್ತಾ ಹೋಗಿದೆ, 3333 ಅಂತ. ಹಾಗಾಗಿ ಒಂದು ಡಿಜಿಟ್ ರಿಪೀಟ್ ಆಗ್ತಾ ಇರೋದ್ರಿಂದ ನಾವು 10ಇಂದ ಮಲ್ಟಿಪ್ಲೈ ಮಾಡಬೇಕು. ಅಂತ ಹೇಳಿದ್ದು 0.33333-† ಅಲ್ಲಿ ಒಂದು ಡಿಜಿಟ್ 3 ಅನ್ನೋದು ರಿಪೀಟ್ ಆಗ್ತಾ ಹೋಗಿದೆ. ಹಾಗಾಗಿ ದ ಹೋಲ್ ಈಕ್ವೇಷನ್ 1 ಈಸ್ ಮಲ್ಟಿಪ್ಲೈ ಬೈ 10ಇಂದ ಮಲ್ಟಿಪ್ಲೈ ಮಾಡ್ತೀವಿ. ಅಕಸ್ಮಾತ್ ಇಲ್ಲಿ 2 ಡಿಜಿಟ್ ರಿಪೀಟ್ ಆಗ್ತಾ ಹೋಗ್ತಿದ್ರೆ, 2 3 2 3 2 3 2 3 ಅಂತ 2 ಡಿಜಿಟ್ ರಿಪೀಟ್ ಆಗ್ತಾ ಹೋಗಿದ್ರೆ ಅವಾಗ 100ಇಂದ ಮಲ್ಟಿಪ್ಲೈ ಮಾಡ್ತೀವಿ. ಬಟ್ ಇಲ್ಲಿ 1 ಡಿಜಿಟ್ ಮಾತ್ರ ರಿಪೀಟ್ ಆಗ್ತಾ ಹೋಗ್ತಾ ಇರೋದ್ರಿಂದ ನಾವೇನು ಮಾಡ್ತೀವಿ, 10ಇಂದ ಮಾತ್ರ ಮಲ್ಟಿಪ್ಲೈ ಮಾಡ್ತೀವಿ. ಅವಾಗ ಏನಾಗುತ್ತದೆ, x = 0.333','　ಅನ್ನು 10ಇಂದ ಮಲ್ಟಿಪ್ಲೈ ಮಾಡಿದಾಗ ಇಲ್ಲಿ LHSಅನ್ನು ಕೂಡ 10ಇಂದ ಮಲ್ಟಿಪ್ಲೈ ಮಾಡಬೇಕು, RHSಅನ್ನು ಕೂಡ 10ಇಂದ ಮಲ್ಟಿಪ್ಲೈ ಮಾಡಬೇಕು. 10×x 10x =10×0.333','　ಬರೀಲೇಬೇಕಿಲ್ಲ, __ ಅಂತ ಕಂಟಿನ್ಯೂ ಇರುತ್ತೆ. ದೇರ್ಫೋರ್ 10×x 10x ಆಗುತ್ತೆ. ದೆನ್ 0.333','　ಅನ್ನು ನಾವು 10ಇಂದ ಮಲ್ಟಿಪ್ಲೈ ಮಾಡಿದಾಗ 1 ಡಿಜಿಟ್ ಪಾಯಿಂಟ್ ಶಿಫ್ಟ್ ಆಗುತ್ತೆ. ಇಲ್ಲಿರೋ ಪಾಯಿಂಟು 3 ಆದಮೇಲೆ ಬರುತ್ತೆ, ಅಂದರೆ 3.333','　ಆಗುತ್ತೆ. ಈಕ್ವೇಷನ್ 2 ಆಯಿತು. ಈಗ ನಾವೇನು ಮಾಡಬೇಕು, ಸಬ್ಟ್ರಾಕ್ಟಿಂಗ್ ಈಕ್ವೇಷನ್ 2 ಫ್ರಮ್ 1. ಈಕ್ವೇಷನ್ 2 ಅನ್ನು 1ಇಂದ ಅಥವಾ ಈಕ್ವೇಷನ್ 1ಅನ್ನು 2ಇಂದ ಸಬ್ಟ್ರಾಕ್ಟ್ ಮಾಡ್ತಾ ಹೋಗಬೇಕು. ಈಕ್ವೇಷನ್ 1ಅನ್ನು 2ಇಂದ 2-1 ಇಲ್ಲಿದೆ ನೋಡಿ, ಈಕ್ವೇಷನ್ 2ಅನ್ನು 1ಇಂದ ಸಬ್ಟ್ರಾಕ್ಟ್ ಮಾಡ್ತಾ ಹೋಗ್ತೀರಾ. ಅವಾಗ ಏನಾಗುತ್ತೆ, ಈಕ್ವೇಷನ್ 2 ಏನಿದೆ, 10x ಇದೆ, 10x - x. LHS ಅಂದರೆ ಗೊತ್ತಾಗುತ್ತಲ್ಲ, LHS ಮೈನಸ್ ಮಾಡಬೇಕು, RHS ಗೆ ಮೈನಸ್ ಮಾಡ್ತಾ ಹೋಗಬೇಕು. ಇಲ್ಲಿ 10x - x ಅಂತ ಬರ್ಕೊಂತೀರಾ. ನೆಕ್ಸ್ಟು 3.333','-　 0.333','　 10x ಎಕ್ಸ್ ಆದರೆ 9x ಬರುತ್ತೆ, =3.333† −0.33 3.33† ಅಲ್ಲಿ 0.33† ಮೈನಸ್ ಮಾಡಿದರೆ 3 ಬರುತ್ತೆ. ನೀವು ಒಂದು ಕೆಳಗೊಂದು ಬರ್ಕೊಂಡು ಕಳೆದ್ರೆ ಗ್ರೀನ್ ಕ್ಲೀನಾಗಿ ಗೊತ್ತಾಗುತ್ತೆ, 3.33333† ಅಂತ ಕೆಳ ಮೇಲೆ ಬರ್ಕೊಳ್ರಿ, ಅದ್ರ ಕೆಳಗಡೆ 0.33† ಅಂತ ಬರ್ಕೊಳ್ರಿ. 3 − 3 0 3 − 3 0 3 − 3 0 3 − 3 0 3 − 0 ಅಂದರೆ 3ನೇ ಬರುತ್ತೆ. ಅವಾಗ ಎಷ್ಟು ಬರುತ್ತೆ ಅನ್ಸುತ್ತೆ, 3 ಬರುತ್ತೆ. 9x = 3 ಆಯಿತು. x = ಈ 9ಅನ್ನು, LHSಅಲ್ಲಿರೋ 9ಅನ್ನು RHSಗೆ ಬಂದಾಗ ಏನಾಗುತ್ತೆ, ಅದು ಡಿನಾಮಿನೇಟರ್ ಬರುತ್ತೆ. ಇಲ್ಲಿ ಮಲ್ಟಿಪ್ಲೈ ಮಾಡಿದೀವಲ್ಲ, ಅದು ಡಿವೈಡ್ ಆಗುತ್ತೆ. ಹಾಗಾಗಿ x = 3/9.
डिनामेटर के बरत आवेस्कोटू थ्री बै न नईन आगद पी बै क्यू फार्मल इन ना सिंप्लीफाईबू यी थ्री वन जा थ्री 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 जा नईन थ्री डिवेड आगते एर नंबर आगे थ्री वन जा थ्री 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 जा नईन एक्स इज इक्वल टू ऐन आग वन बै थ्री आगते देयरफॉर वन बै थ्री इज द पी बै क्यू फार्म आफ् जीरो पॉइंट थ्री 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 डैश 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 आर जीरो पॉइंट थ्री बार ई रीति ई प्रॉब्लम साल्व डेसिमल एक्सपेंशन ना पी बै क्यू फार्म के कन्वर्ट स्टेप फॉलो होगु वेरी वेरी इंपॉर्टेंट फॉर दि एग्जामिनेशन अदर इन एग्जांपल नोड़े शो दट 1.272727 डैश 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 इज इक्वल टू 1.27 बार इली टू डिजिट रिपीट आगता होगे यू 272727 अंत रिपीट आगता होगे 27 के नावेनमु बार आगता होगु therefore show that 1.272727 dash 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 is equal to 1.27 bar can be expressed in the form of p by q where p and q are integers and q not equal to 0 same ಇಲ್ಲಿ ಕೊಟ್ಟಿರತಕ್ಕಂತ decimal expansion ಅನ್ನು ನಾವು ಏನು ಮಾಡಬೇಕು p by q form ಗೆ convert ಮಾಡ್ತಾ ಹೋಗಬೇಕು ನೋಡಿ ಈ examples ಗಳು ಮಾತ್ರ examination ಗೆ ಬಹಳ important ಬಹಳ simple problem ನಾವೀಗ ಲಾಸ್ಟ್ ಪ್ರಾಬ್ಲಮ್ ಯಾವ ರೀತಿ ಮಾಡಿದ್ವು ಅದೇ ರೀತಿ ಈ ಪ್ರಾಬ್ಲಮ್ ಅನ್ನು ಕೂಡ ಸಾಲ್ವ್ ಮಾಡ್ತಾ ಹೋಗಬೇಕು ಫಸ್ಟ್ ಏನು ಮಾಡಬೇಕು ಕೊಟ್ಟಿರತಕ್ಕಂತ ಕ್ವೆಶ್ಚನ್ ಏನಿದೆ 1.27 ಬಾರ್ ಅಂತ ಇದೆ 1.27 ಬಾರ್ ಅಂತ ಬರ್ಕಬಹುದು 1.272727 ಡ್ಯಾಶ್ ಡ್ಯಾಶ್ ಅಂತ ಬರ್ಕಂತೀರ ಫಸ್ಟ್ ಸ್ಟೆಪ್ ಏನು ಲೆಟ್ x ಇಸ್ ಈಕ್ವಲ್ ಟು 1.27 1.27 1.27 ಡ್ಯಾಶ್ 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 ಅಂತ ಬರ್ಕಬೇಕು ಸರಿ ಲೆಟ್ x ಇಸ್ ಈಕ್ವಲ್ 1.272727 ಡ್ಯಾಶ್ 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 ಈಕ್ವೇಷನ್ 1 ಅಂತ ಬರ್ಕಂತೀರ एक्स अंत बरकु एल एच एस एक्स आर एच एस 1.272727 डैश डैश अंत मल्टिप्लाइंग इक्वेशन 1 विथ 100 इल्ली 100 इंद मल्टिप्लाई मार्ता होती लास्ट प्रॉब्लम 10 इंद मल्टिप्लाई मी प्रॉब्लम नावे 100 इंद मल्टिप्लाई मी या लास्ट प्रॉब्लम 1 डिजिट रिपीट आगता 3 अन्नो मात्र रिपीट आगता 1 डिजिट रिपीट आगता 10 इंद मल्टिप्लाई ಈ ಪ್ರಾಬ್ಲಮ್ ಅಲ್ಲಿ 2 ಡಿಜಿಟ್ ರಿಪೀಟ್ ಆಗ್ತಾ ಹೋಗ್ತಿದೆ 272727 ಅಂತ 2 ಡಿಜಿಟ್ ರಿಪೀಟ್ ಆಗ್ತಾ ಹೋಗಿದೆ ಅಲ್ಲ ಹಾಗಾಗಿ ನಾವು ಏನು ಮಾಡಬೇಕು ಇಲ್ಲಿ 2 ಡಿಜಿಟ್ ರಿಪೀಟ್ ಆಗ್ತಾ ಹೋಗೋದ್ರಿಂದ 200 ಇಂದ ಮಲ್ಟಿಪ್ಲೈ ಮಾಡಬೇಕು 20 ಇರಲೇಬೇಕು ಹಾಗಾಗಿ 100 ಇಂದ ಮಲ್ಟಿಪ್ಲೈ ಮಾಡ್ತಾ ಹೋಗ್ತೀವಿ ದ ಹೋಲ್ ಈಕ್ವೇಷನ್ 1 ಇಸ್ ಮಲ್ಟಿಪ್ಲೈಡ್ ಬೈ 100 100 ಇಂಟು x 100 ಇಂಟು x ಇಸ್ ಈಕ್ವಲ್ ಟು 100 ಇಂಟು 1.272727 ಡ್ಯಾಶ್ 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 ಬೋತ್ LHS ಅಂಡ್ RHS ಎರಡೂನೂ ಕೂಡ ನಾವು 100 ಇಂದ ಮಲ್ಟಿಪ್ಲೈ ಮಾಡ್ತಾ ಹೋಗಬೇಕು 100 into x andre 100 x agutte is equal to 1.272727 dash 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 ana 100 inda multiply madidaga illi da point 2 digit shift aagta hogutte 2 digit shift aadaga enagutte adu 127.2727 dash dash anta agutte artha helidu illi 100 inda multiply madidaga decimal point 2 digit munduk shift aagutte 10 ಇಂದ ಮಲ್ಟಿಪ್ಲೈ ಮಾಡಿದಾಗ ಡೆಸಿಮಲ್ ಪಾಯಿಂಟ್ 1 ಡಿಜಿಟ್ ಶಿಫ್ಟ್ ಆಗಿತ್ತು ಇಲ್ಲಿ 100 ಇಂದ ಮಲ್ಟಿಪ್ಲೈ ಮಾಡಿದಾಗ ಡೆಸಿಮಲ್ ಪಾಯಿಂಟ್ 2 ಡಿಜಿಟ್ ಶಿಫ್ಟ್ ಆದಾಗ ಇಲ್ಲಿ ಇರತಕ್ಕಂತ ಡೆಸಿಮಲ್ ಪಾಯಿಂಟ್ ಏನಾಗುತ್ತೆ 1 2 ಈ 2 ಡಿಜಿಟ್ ಆರ್ಮಲ್ ಪಾಯಿಂಟ್ ಬರುತ್ತೆ ಹಾಗಾಗಿ ಅದೇನಾಗುತ್ತೆ 127.2727 ಡ್ಯಾಶ್ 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 ಅಂತ ಆಗುತ್ತೆ ದೇರ್ಫೋರ್ ಈಕ್ವೇಷನ್ 2 ಆಯಿತು ಈಗ ಸೇಮ್ ಸಬ್ಟ್ರಾಕ್ಟಿಂಗ್ ಈಕ್ವೇಷನ್ 1 ಫ್ರಮ್ 2 ಅಂತ ಹೇಳಬೇಕು ಇದು ಆಕ್ಚುಲಿ ಸಬ್ಟ್ರಾಕ್ಟಿಂಗ್ ಈಕ್ವೇಷನ್ 1 ಫ್ರಮ್ 2 ಅಂದ್ರೆ 2 ಇಂದ 1 ಅನ್ನ ಸಬ್ಟ್ರಾಕ್ಟ್ ಮಾಡ್ತಾ ಹೋಗಬೇಕು 100 x ಇಂದ x ಅನ್ನು ಕಳೆತು ಹೋಗಬೇಕು 127.2727 ಡ್ಯಾಶ್ ಡ್ಯಾಶ್ ಇಂದ 1.272727 ಡ್ಯಾಶ್ ಅನ್ನು ಕಳೆತಾ ಹೋಗಬೇಕು ದೇರ್ಫೋರ್ 100 x ಮೈನಸ್ x ಇಸ್ ಈಕ್ವಲ್ ಟು 127.2727 ಡ್ಯಾಶ್ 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 ಮೈನಸ್ 1.272727 ಡ್ಯಾಶ್ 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 ಅಂದ್ರೆ LHS ಅನ್ನು LHS ಗೆ ಕಳೆತೀವಿ RHS ಇಂದ RHS ಅನ್ನು ಕಳೆತಾ ಹೋಗ್ತೀವಿ 100 x ಮೈನಸ್ x ಅಂದ್ರೆ 99 x ಆಗುತ್ತೆ which is equal to 127.2727 dash dash anna 1.272727 dash dash inda kaladre 126 varutte 126.000 dash dash andru onde 126 andru onde same yav rithi ondu kela ond barkan kaladre nimge correct ah answer barutte then x is equal to e99 agutte denominator barutte 126 by 99 aitu igidu p by q formula ide thane therefore ee rithi naavu ondu decimal expansion anna naavu p by q form ge convert maartta hobeku ಏ ನಿಮಗೆ ಪ್ರಾಬ್ಲಮ್ ತೋರಿಸಿದ್ನಲ್ಲ ಈ ಪ್ರಾಬ್ಲಮ್ಗಳು ಭಾಳ ಇಂಪಾರ್ಟೆಂಟು ಇಲ್ಲಿ ಫಸ್ಟು ಎಕ್ಸ್ ಅಂತ ಬರ್ಕೋಬೇಕು ಅದಾದಮೇಲೆ ಎಷ್ಟು ಡಿಜಿಟ್ ರಿಪೀಟ್ ಆಗ್ತಾ ಇದೆ ಅನ್ನೋದು ನೋಡಬೇಕು 1 ಡಿಜಿಟ್ ರಿಪೀಟ್ ಆಗ್ತಾ ಇದ್ರೆ 10 ಇಂದ ಮಲ್ಟಿಪ್ಲೈ ಮಾಡಬೇಕು 2 ಡಿಜಿಟ್ ರಿಪೀಟ್ ಆಗ್ತಾ ಇದ್ರೆ 100 ಇಂದ ಮಲ್ಟಿಪ್ಲೈ ಮಾಡ್ತಾ ಹೋಗಬೇಕು 3 ಡಿಜಿಟ್ ರಿಪೀಟ್ ಆಗ್ತಾ ಇರುತ್ತೆ ಕೆಲವು ಟೈಮ್ ಎಕ್ಸಾಂಪಲ್ ಅಲ್ಲಿ
235 235 235 0.235 235 235 dash dash ಅಂತ ಇರುತ್ತೆ ಆ ತರ ಇದ್ದಾಗ 3 ಡಿಜಿಟ್ ರಿಪೀಟ್ ಆಗ್ತಾ ಇದೆ ಅಂತಂದ್ರೆ ನಾವು 100 ಇಂದ ಮಲ್ಟಿಪ್ಲೈ ಮಾಡ್ತಾ ಹೋಗಬೇಕು ಈ ರೀತಿ ನಾವು ಪ್ರಾಬ್ಲಮ್ ಗಳನ್ನು ಸಾಲ್ವ್ ಮಾಡ್ತಾ ಹೋಗಬೇಕು ಈಗ ನೆಕ್ಸ್ಟ್ ನಾವು ವಿ ಶಲ್ ಗೋ ಫಾರ್ ದಿ ರೆಪ್ರೆಸೆಂಟೇಷನ್ ಆಫ್ ರಿಯಲ್ ನಂಬರ್ಸ್ ಆನ್ ನಂಬರ್ ಲೈನ್ ಇದನ್ನ ವಿಜುವಲೈಸೇಷನ್ ಅಂತಾನೂ ಕೂಡ ಕರೀತೀವಿ ರಿಯಲ್ ನಂಬರ್ಸ್ ಗಳನ್ನು ನಂಬರ್ ಲೈನಲ್ಲಿ ಯಾವ ರೀತಿ ವಿಜುವಲೈಸ್ ಮಾಡಬೇಕು ಅನ್ನೋದನ್ನ ಈಗ ನಾವು ಕಲಿತಾ ಹೋಗೋಣ ಫಾರ್ ಎಕ್ಸಾಂಪಲ್ ವಿಜುವಲೈಸ್ 3.765 ಆನ್ ದ ನಂಬರ್ ಲೈನ್ ಯೂಸಿಂಗ್ ಸಕ್ಸೆಸಿವ್ ಮ್ಯಾಗ್ನಿಫಿಕೇಶನ್ ಮ್ಯಾಗ್ನಿಫಿಕೇಶನ್ ಅಂದರೆ ಎನ್ಲಾರ್ಜ್ ಮಾಡ್ತಾ ಹೋಗ್ತಕ್ಕಂಥದ್ರಿಂದ ಮ್ಯಾಗ್ನಿಫಿಕೇಶನ್ ಮಾಡ್ತಾ ಹೋಗ್ತಕ್ಕಂಥದ್ದು ದೇ ಫಾರ್ ವಿಜುವಲೈಸ್ 3.765 ಆನ್ ದ ನಂಬರ್ ಲೈನ್ ಯೂಸಿಂಗ್ ಸಕ್ಸೆಸಿವ್ ಮ್ಯಾಗ್ನಿಫಿಕೇಶನ್ ಇಲ್ಲಿ ಫಸ್ಟ್ ನಾವೇನು ಮಾಡಬೇಕು ಕೊಟ್ಟಿರ್ತಕ್ಕಂಥ ಪ್ರಾಬ್ಲಮ್ ನೋಡಬೇಕು ಇಲ್ಲಿ ಕ್ವಶನ್ ನೋಡಬೇಕು 3.765 ಅಂತ ಇದೆ ಈ 3.765 3 ಇಟ್ ಈಸ್ ಗ್ರೇಟರ್ ದ್ಯಾನ್ 3 ಆ್ಯಂಡ್ ಲೆಸ್ ದ್ಯಾನ್ 4 3 ಮತ್ತು 4 ಎರಡು ನಂಬರ್ಗಳ ಮಧ್ಯೆ ಬರುತ್ತೆ ಅರ್ಥ ಆಯ್ತು ಹೇಳೋದು 3.765 ಈಸ್ ಗ್ರೇಟರ್ ದ್ಯಾನ್ 3 ಆ್ಯಂಡ್ ಲೆಸ್ ದ್ಯಾನ್ 4 ದೇ ಫೋರ್ ಫಸ್ಟು ನೀವೇನು ಮಾಡಬೇಕು ಒಂದು ನಂಬರ್ ಲೈನನ್ನು ಡ್ರಾ ಮಾಡ್ತಾ ಹೋಗ್ತೀರಾ ನಿಮ್ಗೆ ಆಲ್ರೆಡಿ ನಂಬರ್ ಲೈನ್ ಅಂದ್ರೆ ಏನಂತ ನಾನು ಇಂಟ್ರೊಡ್ಯೂಸ್ ಮಾಡಿದ್ದೀನಿ ಅದೇ ಥರ ನಂಬರ್ ಲೈನ್ ಡ್ರಾ ಮಾಡ್ತಾ ಹೋಗ್ತೀರಾ ನಂಬರ್ ಲೈನ್ ಡ್ರಾ ಮಾಡಿದ್ಮೇಲೆ ಸೆಂಟರಲ್ಲಿ 0 ಇರುತ್ತೆ 0 ಇಂದ ರೈಟ್ ಸೈಡು ಪ್ಲಸ್ 1 ಪ್ಲಸ್ 2 ಪ್ಲಸ್ 3 ಪ್ಲಸ್ 4 ಡ್ಯಾಶ್ ಡ್ಯಾಶ್ ಅಂತ ಬರುತ್ತೆ 0 ಇಂದ ಲೆಫ್ಟ್ ಸೈಡ್ ಮೈನಸ್ 1 ಮೈನಸ್ 2 ಮೈನಸ್ 3 ಡ್ಯಾಶ್ ಡ್ಯಾಶ್ ಅಂತ ಬರ್ತಾ ಹೋಗುತ್ತೆ ಈ ರೀತಿ ನಂಬರ್ ಲೈನ್ ಡ್ರಾ ಮಾಡಿದ್ಮೇಲೆ ಈಗ ನಿಮಗೆ ಗೊತ್ತಿರುವ ಹಾಗೆ ಫಸ್ಟು 3.765 ಇಸ್ ಇನ್ ಬಿಟ್ವೀನ್ 3 ಆ್ಯಂಡ್ 4 ಅಂತ ಗೊತ್ತಾಯಿತು ಈಗ 3 ಆ್ಯಂಡ್ 4 ಈ ಎರಡು ನಂಬರ್ಗಳನ್ನ ಎನ್ಲಾರ್ಜ್ ಮಾಡ್ತಾ ಹೋಗ್ಬೇಕು ಝೂಮ್ 3 ಆ್ಯಂಡ್ 4 ನೆಕ್ಸ್ಟ್ ನಾವು ಒಂದು ಸಕ್ಸಸ್ಸಿವ್ ನಂಬರ್ ಲೈನ್ ಬರೆಯೋದಾದರೆ ನಂಬರ್ ಲೈನ್ ಡ್ರಾ ಮಾಡ್ತೀರಾ 3 ಇಂದ ಸ್ಟಾರ್ಟ್ ಮಾಡಬೇಕು ಗೊತ್ತಾಯ್ತಾ ಯಾಕಂತ ಹೇಳಿದ್ ಗೊತ್ತಾಯ್ತಲ್ಲ ಯಾಕಂದರೆ ನಾವು 3 ಇಂದ ಸ್ಟಾರ್ಟ್ ಮಾಡಿ 4ವರೆಗೆ ಝೂಮ್ ಮಾಡ್ತಾ ಹೋಗ್ತೀವಿ ದೇ ಫೋರ್ 3 ಅಂತ ಬರ್ಕೊಳ್ತಾರೆ ಇಲ್ಲಿ ನೀವು 10 ಯೂನಿಟ್ಸನ್ನು ತಗೊಳ್ತಾ ಹೋಗಬೇಕು ಒಂದೊಂದು ಸ್ಕೇಲಿಗೆ ಒಂದೊಂದು ಸೆಂಟಿಮೀಟ್ರ್ ಒಂದೊಂದು ಯೂನಿಟ್ ತಗೊಳ್ತಾ ಹೋಗ್ಕೋಬೇಕು 3 ಫಸ್ಟ್ 3.1 3.2 3.3 3.4 3.5 3.6 3.7 3.8 3.9 3.4 3.9 ಆದಮೇಲೆ 4 ಅಂತ ಬರುತ್ತೆ ಈ ಥರ ಬರುತ್ತೆ 3 ಇಂದ 4ವರೆಗೆ ಝೂಮ್ ಮಾಡಿದ್ದೀವಿ ನಾವು 3 ಇಂದ 4ವರೆಗೆ ಝೂಮ್ ಮಾಡ್ತಾ ಹೋಗಿದ್ದೀವಿ ಈ ಥರ ಝೂಮ್ ಮಾಡ್ತಾ ಹೋಗಬೇಕು ಈಗ ನೆಕ್ಸ್ಟು ನಮಗಿಲ್ಲಿರಲಿ 3.765 ಇನ್ನೂ ಝೂಮ್ ಮಾಡ್ತಾ ಹೋಗಬೇಕು ಈಗ 3 ಅನ್ನೋದು 3.7 ಅನ್ನೋದು 3 ಮತ್ತು 4ಗಳ ಮಧ್ಯೆ ಬಂತು ಈಗ 3.76 ಬೇಕಲ್ಲ 3.76 ಅನ್ನೋದು ಅದು ಯಾವ್ಯಾವ ನಂಬರ್ಗಳ ಮಧ್ಯೆ ಬರುತ್ತೆ 3.7 ಟು 3.8 ಈ ಎರಡು ನಂಬರ್ಗಳ ಮಧ್ಯೆ ಬರುತ್ತೆ ಅಲ್ಲಿ ಅರ್ಥ ಆಯ್ತಲ್ಲ 3.76 ಅನ್ನೋದು 3.7 ಆ್ಯಂಡ್ 3.8 ಈ ಎರಡು ನಂಬರ್ಗಳ ಮಧ್ಯೆ ಬರುತ್ತೆ ಈ ಎರಡು ನಂಬರ್ಗಳನ್ನು ನಾವೇನು ಮಾಡ್ಬೇಕು ಈಗ ಝೂಮ್ ಮಾಡ್ತಾ ಹೋಗಬೇಕು ಫಸ್ಟ್ ಇಲ್ಲಿ ನೆಕ್ಸ್ಟ್ ನಂಬರ್ ಲೈನ್ ಡ್ರಾ ಮಾಡಿದಾಗ 3.7 ಫಸ್ಟ್ ಆಗಬೇಕು ಲಾಸ್ಟಿಗೆ ಏನಿರಬೇಕು 3.8 ಇರಬೇಕು ಈಗ ಇಲ್ಲೂ ಕೂಡ ಸೇಮ್ ನಂಬರ್ ಲೈನ್ ಡ್ರಾ ಮಾಡ್ತೀರ 10 ಯೂನಿಟ್ಸ್ ಒಂದೊಂದು ಸೆಂಟಿಮೀಟ್ರಿಗೆ ಒಂದೊಂದು ಯೂನಿಟ್ ತಗೊಂಡು 10 ಯೂನಿಟ್ಸನ್ನು ಬರ್ಕೊಳ್ತಾ ಹೋಗ್ತೀರ ದೇ ಫೋರ್ 3.7 ಫಸ್ಟ್ ಬರ್ತೀರ 3.71 3.7 3.71 3.72 3.73 3.74 3.75 3.76 3.77 3.78 3.79 3.8 ಈ ಥರ ಬರಿತಾ ಹೋಗ್ತೀರಾ ಅರ್ಧ ತಿಳಿದು 3.79 ಆದಮೇಲೆ 3.8 ಇಲ್ಲಿಗೆ ಎಂಡ್ ಆಗುತ್ತೆ ಅಂದರೆ ನಾವೀಗ 3.7 ಇಂದ 3.8ವರೆಗೆ ಝೂಮ್ ಮಾಡಿದಾಗ 3.7 3.71 3.72 ಆರ್ಡರ್ ವೈಸ್ ಬರಿತಾ ಹೋಗ್ತೀವಿ 3.8ಗೆ ಎಂಡ್ ಆಗ್ತಾ ಹೋಗುತ್ತೆ ಈಗ 7.6 ಬಂತ ಇಲ್ಲಿ 3.76 ಬಂತ ಅಂದರೆ 3.76 ಯಾವ್ಯಾವ ನಂಬರ್ಗಳ ಮಧ್ಯೆ ಇದೆ 3.7 ಆ್ಯಂಡ್ 3.8ಗಳ ಮಧ್ಯೆ ಇದೆ ಈಗ ನಮಗೆ 7.65 ಬೇಕು ಹಾಗಾಗಿ ನಾವು 3.76ನ್ನು 3.77 ಇವೆರಡು ನಂಬರ್ಗಳನ್ನು ಝೂಮ್ ಮಾಡ್ತಾ ಹೋಗಬೇಕು 3.76ಇಂದ ಸ್ಟಾರ್ಟ್ ಮಾಡ್ತೀರಾ ಇಲ್ಲಿ ಕೂಡ ಡೆಸ್ ನಂಬರ್ ಲೈನ್ ಡ್ರಾ ಮಾಡ್ತೀರಾ ನಂಬರ್ ಲೈನ್ ಡ್ರಾ ಮಾಡಿಬಿಟ್ಟು ಅದನ್ನು ಮತ್ತೆ ನಾವು 10 ಯೂನಿಟ್ಸಾಗಿ ಡಿವೈಡ್ ಮಾಡ್ತಾ ಹೋಗಬೇಕು 3.76 ಫಸ್ಟ್ ಬರ್ಕೊಳ್ತೀರಾ 3.761 3.762 3.763 3.764 3.765 3.766 3.767 3.768 3.769 ಆದಮೇಲೆ 3.77 ಬರ್ತಾವೆ ಇಲ್ಲಿ 16 ಏನು ಬರುತ್ತೆ 16 ಆದಮೇಲೆ 70 ಜೀರೋ ಬರೆಯಲ್ಲ 7 ಇದ್ದಂಗೆ 3.77 ಆಗುತ್ತೆ ಈ ರೀತಿ ಝೂಮ್ ಮಾಡ್ತಾ ಹೋಗ್ತಾರೆ ಈಗ ನಿಮಗೆ 3.765 ಸಿಗ್ತಾ ವಿಜುವಲೈಸ್ ಆಗ್ತಾ ಇದೆಯಾ ನಿಮಗೆ ಕಾಣ್ತಾ ಇದೆಯಾ 3.76 ಬಲ್ಲಿ ಕಾಣ್ತಿದೆ ಇದನ್ನು ನಾವು ಬಾಕ್ಸ್ ಹಾಕಬೇಕು ಬಾಕ್ಸ್ ಹಾಕಿ ಒಂದು ಆರೋ ಮಾರ್ಕ್ ಹಾಕಿದರೆ ಇದನ್ನು ನಾವು ವಿಜುವಲೈಸೇಷನ್ ಆಫ್ 3.765 ಆನ್ ದ ನಂಬರ್ ಲೈನ್ ಯೂಸಿಂಗ್ ಸಕ್ಸಸ್ಸಿವ್ ಮ್ಯಾಗ್ನಿಫಿಕೇಶನ್ ಈ ರೀತಿಯಾಗಿ ನಾವು ನಂಬರ್ ಲೈನಲ್ಲಿ ನಾವು ವಿಜುವಲೈಸ್ ಮಾಡ್ತಾ ಹೋಗಬೇಕು ಅರ್ಥ ಆಯ್ತು ಹೇಳಿದ್ದು
ಅದೇ ಥರ ಇನ್ನೊಂದು ಪ್ರಾಬ್ಲಮ್ ನೋಡೋದಾದರೆ ವಿಜುವಲೈಸ್ ದ ರೆಪ್ರೆಸೆಂಟೇಷನ್ ಆಫ್ 5.37 ಬಾರ್ ಆನ್ ದ ನಂಬರ್ ಲೈನ್ ಅಪ್ ಟು 5 decimal places ವರೆಗೆ ಅಂದರೆ ಫಾರ್ ಎಕ್ಸಾಂಪಲ್ 5.37777 ಇಲ್ಲಿ 4 ಪಾಯಿಂಟ್ ಆಮೇಲೆ 5 places ಇರಬೇಕು 5 place ಬರ್ಕೋಬೇಕು ಇಲ್ಲಿ 7 bar ಅಂತಿದೆ ಅಂದರೆ 7 ಏನಾಗ್ತಾ ಹೋಗುತ್ತೆ ರಿಪೀಟ್ ಆಗ್ತಾ ಹೋಗುತ್ತೆ ಇದು ಎಂಡ್ ಆಗಲ್ಲ ಇಲ್ಲಿ ಬಾರ್ ಅಂತಿದೆ ಅಂದರೆ ಅರ್ಥ ಏನು 5.37777 -- ದೆರ್ ಈಸ್ ನೋ ಎಂಡ್ ಬಟ್ ನಾವಿಲ್ಲಿ ಏನು ಮಾಡಬೇಕು ಕ್ವಶನಲ್ಲಿ ಹೇಳಿದರೆ ಅಪ್ ಟು 5 decimal places ವರೆಗೆ ಅಪ್ಡೇಟ್ ಮಾಡೋಕ್ಕಂತ ಹೇಳಿದಾರಲ್ಲ ವಿಜುವಲೈಸ್ ಮಾಡೋಕ್ಕೆ ಹೇಳಿದಾರಲ್ಲ ಹಾಗಾಗಿ 5 places ಮಾತ್ರ ಬರ್ಕೋಬೇಕು ಅವಾಗ ಏನಾಗುತ್ತೆ ಅದು 5.37777 ಅಂತ ಆಗುತ್ತೆ ಈ ಒಂದು ನಂಬರನ್ನು ನಾವೇನು ಮಾಡಬೇಕೀಗ ವಿಜುವಲೈಸ್ ಮಾಡ್ತೋಬೇಕು ಈಗ ಅಬ್ಸರ್ವ್ ಮಾಡಿರಿ ಫಸ್ಟು 5.37777 ಈಸ್ ಇನ್ ಬಿಟ್ವೀನ್ 5 and 6 ಫಸ್ಟ್ ಗೊತ್ತಾಗುತ್ತಾ ಆ ನಂಬರು 5 ಮತ್ತು 6 ಎರಡು ನಂಬರ್ಗಳ ಮಧ್ಯೆ ಬರುತ್ತೆ ಫಸ್ಟ್ ನಂಬರಲ್ಲಿ ಏನು ಬರ್ಕೊಳ್ತೀರಾ ನಂಬರಲ್ಲಿ ಬರ್ಕೊಂಡು 10 units ಬರ್ಕೊಳ್ತಾ ಹೋಗ್ಬೇಕು 5 ಇಂದ 6 ವರೆಗೆ ಝೂಮ್ ಮಾಡ್ತಾ ಹೋಗ್ತೀರ 5 ಇಂದ 6 ಫಸ್ಟ್ 5 5.1 5.2 5.3 5.4 5.5 5.6 5.7 5.8 5.9 6 ಈಗ ನಾನು ಯಾವ ರೀತಿ ಹೇಳ್ತಾ ಹೋಗ್ತೀನಿ ಅದನ್ನು ನೀವು ವರ್ಕ್ ಮಾಡಬೇಕು ಅಲ್ಲಿ ನಿಮ್ಮ ಹತ್ರ ವರ್ಕ್ ಬುಕ್ಕು ಸ್ಕೇಲು ಪೆನ್ಸಿಲ್ ತಗೊಂಡು ನಾನು ಯಾವ ರೀತಿ ಹೇಳ್ತೀನಿ ಆ ಥರ ವರ್ಕ್ ಮಾಡ್ತಾ ಹೋದರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ ಇದು ಫಸ್ಟ್ ಸ್ಟೆಪ್ ಆಯಿತು ಈ ಸೆಕೆಂಡ್ ಸ್ಟೆಪ್ 5.37 ಅಂತ ಇದೆ 5.37 ಯಾವ್ಯಾವ ನಂಬರ್ಗಳ ಮಧ್ಯೆ ಬರುತ್ತೆ 5.3 ಮತ್ತು 5.4 ಈ ಎರಡು ನಂಬರ್ಗಳ ಮಧ್ಯೆ ಬರುತ್ತೆ ಗೊತ್ತಾಯ್ತಾ 5.3 ಬಂದಿದ್ದು 5 ಮತ್ತು 6 ಮಧ್ಯೆ ನೆಕ್ಸ್ಟ್ 5.37 ಬರೋದು 5.3 ಮತ್ತು 5.4 ಈ ಎರಡು ನಂಬರ್ಗಳನ್ನು ಝೂಮ್ ಮಾಡಿದರೆ ನಮಗೇನು ಸಿಗುತ್ತೆ 5.37 ಸಿಗುತ್ತೆ ಹಾಗಾಗಿ ಫಸ್ಟ್ 5.3 ಬರ್ಕೋಬೇಕು ಲಾಸ್ಟಿಗೆ 5.4 ವರೆಗೆ ಝೂಮ್ ಮಾಡ್ತಾ ಹೋಗ್ಬೇಕು ಇಲ್ಲೂ ಕೂಡ ನಂಬರ್ಲ್ಲಿ ಏನು ಮಾಡ್ತೀರಾ 10 units ತೊಗೊಳ್ರಿ 1 ಸೆಂಟಿಮೀಟ್ರಿಗೆ ಒಂದೊಂದು ಪಾಯಿಂಟ್ ಮಾರ್ಕ್ ಮಾಡ್ಕೊಂತ 10 points ತೊಗೊಳ್ರಿ ಫಸ್ಟ್ ಪಾಯಿಂಟಲ್ಲಿ 5.3 ಸೆಕೆಂಡ್ ಪಾಯಿಂಟ್ 5.31 5.32 5.33 5.34 5.35 5.36 5.37 5.38 5.39 ನೆಕ್ಸ್ಟ್ 5.4 ಆಯಿತಾ 5.4 ವರೆಗೆ ಈಗ ನಿಮಗೆ ಸಿಗ್ತಾ ಹೋಗುತ್ತು ಈ ಥರ ಮಾಡ್ತೀರ ಈಗ ನೆಕ್ಸ್ಟು 5.37 ಸಿಕ್ತು ಇಲ್ಲಿ 5.37 ಇದೆಯಾ ನೆಕ್ಸ್ಟ್ ನಮಗೆ 5.377 ಬೇಕು ಹಾಗಾಗಿ 5.377 ನೆಕ್ಸ್ಟ್ ಕಂಟಿನ್ಯೂ ಈ ನಂಬರಿಂದ ಸ್ಟಾರ್ಟ್ ಆಗುತ್ತೆ ಈ ನಂಬರ್ವರೆಗೆ ಬರ್ತಾ ಹೋಗುತ್ತೆ ಯಾವ ನಂಬರಿಂದ 5.37 ಇಂದ ಸ್ಟಾರ್ಟ್ ಆಗಿ 5.38 ನಂಬರ್ವರೆಗೂ ಬರ್ತಾ ಆ ಎರಡು ನಂಬರ್ಗಳ ಮಧ್ಯೆ ನೆಕ್ಸ್ಟ್ ಬರ್ತಾ ಹೋಗುತ್ತೆ ಈಗ ನೆಕ್ಸ್ಟ್ ನಾವು ಝೂಮ್ ಮಾಡ್ಬೇಕಾರದು 5.37 ಇಂದ 5.38 ವರೆಗೆ ಝೂಮ್ ಮಾಡ್ತಾ ಹೋಗ್ಬೇಕು ಫಸ್ಟು ಇಲ್ಲೂ ಕೂಡ ಸೇಮ್ ಸ್ಟೆಪ್ ನಂಬರ್ ಎಂಟ್ರ ಮಾಡ್ತೀರಾ 10 points ಮಾರ್ಕ್ ಮಾಡ್ಕೊಳ್ತೀರಾ ಫಸ್ಟ್ ಪಾಯಿಂಟಲ್ಲಿ 5.37 ತಗೋಬೇಕು ನೆಕ್ಸ್ಟ್ 5.371 ನೆಕ್ಸ್ಟ್ 5.372 ನೆಕ್ಸ್ಟ್ 5.373 5.374 5.375 5.376 5.377 5.378 5.379 5.38 ಇಲ್ಲಿವರೆಗೆ ಝೂಮ್ ಮಾಡ್ತಾರೆ ಈಗ ನಿಮಗೆ 5.377 ಸಿಕ್ತು 77 ಆಯ್ತು ನೆಕ್ಸ್ಟ್ ಇನ್ನೊಂದು 7 ಬೇಕು ಹಾಗಾಗಿ ನಾವು ಮತ್ತೆ ಈ ಎರಡು ನಂಬರ್ಗಳನ್ನೇ ಝೂಮ್ ಮಾಡಬೇಕು 5.377 ಇಂದ 5.378 ಸೇಮ್ ನಂಬರ್ ಎಂಟ್ರ ಮಾಡಿ 10 units ಪಾಯಿಂಟ್ಸ್ ತಗೊಳ್ತೀರಾ 1 ಸೆಂಟಿಮೀಟ್ರ್ 1 ಪಾಯಿಂಟ್ಸ್ ಅಂತ ಹೇಳಿದ್ದೀನಿ ಈಗ ನಾನು ಇಲ್ಲಿಂದ ಸ್ಟಾರ್ಟ್ ಮಾಡೋಕೆ ಅಂತ ಹೇಳಿದೆ 5.377 ಇಂದ ಸ್ಟಾರ್ಟ್ ಮಾಡ್ತೀರ 5.377 5.3771 ನೆಕ್ಸ್ಟ್ 5.3772 ಇದೇ ಥರ ಬರ್ಕೋಬೇಕು ಎಲ್ಲವರೆಗೆ ಬರ್ಕೊಂತೀರ 5.378 ವರೆಗೆ ಬರ್ಕೊಳ್ತಾ ಹೋಗ್ತೀರ ನೆಕ್ಸ್ಟ್ 5.377 ಬಂದಿದೆಯಾ 4.37 ಆಯಿತು ಈಗ ಇನ್ನೊಂದು ಲಾಸ್ಟ್ ನಂಬರ್ ಇಲ್ಲಿರೋದು 5.37777 5 decimal places ವರೆಗೆ ಮಾಡ್ಬೋದು ಹೀಗಾಗಿ 5.3777 5.3778 ಈ ಎರಡು ನಂಬರ್ಗಳನ್ನು ನೆಕ್ಸ್ಟ್ ಝೂಮ್ ಮಾಡ್ತಾ ಹೋಗ್ತೀವಿ 5.3777 ಫಸ್ಟ್ ಬರ್ಕೊಳ್ತಾ ಹೋಗಬೇಕು ಸೆಕೆಂಡ್ ಪಾಯಿಂಟಲ್ಲಿ 5.37771 5.3772 5.3773 ಈ ಥರ ಬರ್ಕೊಳ್ತಾ ಹೋಗ್ತೀರ 5.3777 5.3778 5.3779 ನೆಕ್ಸ್ಟ್ 5.3778 ಆಗುತ್ತೆ ಈ ರೀತಿ ಝೂಮ್ ಮಾಡ್ತಾ ಹೋದಾಗ ನಿಮಗೆ ಆ ನಂಬರ್ ಸಿಗುತ್ತೆ 5.3777 ಇದು ಅಪ್ ಟು ನಾವು ಏನು ಮಾಡ್ತೀವಿ 5.37 ಬಾರನ್ನು ಅಪ್ ಟು 5 places ವರೆಗೆ ಎಕ್ಸ್ಪ್ಲೈನ್ ಮಾಡಿ ನಾವು ಅದನ್ನು ವಿಜುವಲೈಸ್ ಮಾಡಿದ್ವಿ ನಂಬರ್ನಲ್ಲಿ ವಿಜುವಲೈಸ್ ಮಾಡ್ತಾ ಹೋಗ್ತೀವಿ ಇಲ್ಲಿ ಏನು ನಿಮಗೆ ಇದುವರೆಗೆ ಹೇಳಿದ್ನೋ ಇದು ನನಗೆ ಬರೀ ಜಸ್ಟ್ ಕೇಳಿದರೆ ಅಷ್ಟು ಅರ್ಥ ಆಗೋಲ್ಲ ಅದು ನೀವೇ ಮಾಡ್ತಾ ಹೋಗ್ಬೇಕು ವರ್ಕ್ ಮಾಡ್ತಾ ಹೋಗ್ಬೇಕು ವರ್ಕ್ ಶೀಟ್ ತಗೊಂಡು ಸ್ಕೇಲ್ ತಗೊಂಡು ಇದಷ್ಟು ನೀವೇ ಮಾಡ್ತಾ ಹೋಗ್ಬೇಕು ವರ್ಕ್ ಮಾಡಿದರೆ ಮಾತ್ರ ನಿಮಗೆ ಕ್ಲೀನಾಗೆ ಕಾಣಿಸ್ತಾ ಹೋಗುತ್ತೆ
ಇದಿಷ್ಟು ರೆಪ್ರೆಸೆಂಟೇಷನ್ ಆಫ್ ರಿಯಲ್ ನಂಬರ್ಸ್ ಆನ್ ನಂಬರ್ ಲೈನ್. ಆಮೇಲೆ ರ್ಯಾಷನಲ್ ನಂಬರ್ ಅಂದರೆ ಡೆಸಿಮಲ್ ಎಕ್ಸ್ಪ್ಯಾನ್ಷನ್ ನಾವು ಯಾವ ರೀತಿ ಪಿ ಬೈ ಕ್ಯೂ ಫಾರಮ್ ಕನ್ವರ್ಟ್ ಮಾಡಬೇಕು ಅನ್ನೋದನ್ನು ಈ ಕ್ಲಾಸಲ್ಲಿ ನಾವು ಡಿಸ್ಕಸ್ ಮಾಡಿದ್ವಿ. ಅದೇ ರೀತಿ ರಿಯಲ್ ನಂಬರ್ಸ್ಗಳನ್ನು ಯಾವ ರೀತಿ ವಿಜುವಲೈಸ್ ಮಾಡಬೇಕು, ನಂಬರ್ ಲೈನ್ನಲ್ಲಿ ಯಾವ ರೀತಿ ವಿಜುವಲೈಸ್ ಮಾಡಬೇಕು, ದೃಶ್ಯೀಕರಿಸಬೇಕು ಅನ್ನೋದನ್ನು ಕೂಡ ನಾವು ನಮ್ಮ ರೆಪ್ರೆಸೆಂಟ್ ಮಾಡಿದ್ವಿ. ಎರಡೂ ರೀತಿಯ ಪ್ರಾಬ್ಲಮ್ಸ್ಗಳು ಕೂಡ ಎಕ್ಸಾಮಿನೇಷನ್ಗೆ ಭಾಳ ಇಂಪಾರ್ಟೆಂಟು, ಆಮೇಲೆ ಭಾಳ ಈಸಿ. ನೀವು ವರ್ಕ್ ಮಾಡ್ತಾ ಹೋದರೆ ತುಂಬ ಈಸಿ ಇರುತ್ತೆ. ಬುಕ್ಸ್ಗಳಲ್ಲಿ ಕೂಡ ಕೆಲವು ಎಕ್ಸಾಂಪಲ್ ಪ್ರಾಬ್ಲಮ್ಗಳಿದ್ದಾವೆ, ಜೊತೆಗೆ ಕೆಲವು ಎಕ್ಸಸೈಸ್ ಪ್ರಾಬ್ಲಮ್ಗಳಿದ್ದಾವೆ, ಅವನ್ನೆಲ್ಲ ನೀವು ಝೂಮ್ ಮಾಡ್ತಾ ಅವನ್ನೆಲ್ಲ ನೀವು ವರ್ಕ್ ಮಾಡ್ತಾ ಹೋಗ್ರಿ. ಇವು ನಾನೇನೇ ನಿಮಗೆ ಯಾವ್ಯಾವ ಪ್ರಾಬ್ಲಮ್ಸ್ಗಳನ್ನ ಈ ಒಂದು ಕ್ಲಾಸಲ್ಲಿ ಸಾಲ್ವ್ ಮಾಡಿದ್ದೀನಿ ಅವನ್ನೆಲ್ಲ ನೋಟ್ಸ್ ಮಾಡ್ತಾ ಹೋಗ್ರಿ, ಜೊತೆಗೆ ವರ್ಕ್ ಮಾಡ್ತಾ ಹೋಗ್ರಿ ಅಂತ ಹೇಳ್ತಾ, ಇವನ್ನ ನೀವು ಚೆನ್ನಾಗಿ ಕಲ್ತಿದ್ರೆ ಎಕ್ಸಾಮಿನೇಷನ್ಗೆ ಕಂಪಲ್ಸರಿ ಇದ್ದೇ ಇರ್ತವೆ ಅಂತ ಹೇಳ್ತಾ. ನೆಕ್ಸ್ಟು ಆಪರೇಷನ್ಸ್ ಆನ್ ರಿಯಲ್ ನಂಬರ್, ಈಗ ರೆಪ್ರೆಸೆಂಟೇಷನ್ ಆಫ್ ರಿಯಲ್ ನಂಬರ್ ಆನ್ ನಂಬರ್ ಲೈನ್ ಡಿಸ್ಕಸ್ ಮಾಡಿದ್ವಿ. ನೆಕ್ಸ್ಟ್ ಕ್ಲಾಸಲ್ಲಿ ಆಪರೇಷನ್ಸ್ ಆಫ್ ರಿಯಲ್ ನಂಬರ್ ರ್ಯಾಷನಲೈಸಿಂಗ್ ದ ಡಿನಾಮಿನೇಟರನ್ನು ನಾವು ನೆಕ್ಸ್ಟ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಇದುವರೆಗೆ ಏನೇನು ಕಲ್ತಿದ್ದು ಅವನ್ನೆಲ್ಲ ನೀವು ನೋಟ್ಸ್ ಮಾಡಿಕೊಂಡು ಹೋಮ್ವರ್ಕನ್ನೆಲ್ಲ ಎಲ್ಲರೂ ಕೂಡ ಕಂಪಲ್ಸರಿ ಕ್ಲೀನಾಗಿ ಹೋಮ್ವರ್ಕನ್ನು ಮಾಡಿರಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಓಕೆ, ಥ್ಯಾಂಕ್ ಯು ಸ್ಟೂಡೆಂಟ್ಸ್.